ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಕಾಂತ್. ಹೊನ್ನಾಳಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಿತ ತಾಯ್ತನದ ದಿನದ ಅಂಗವಾಗಿ ತಾಯಿಯಿಂದ ಮಗುವಿಗೆ HIV ಸೋಂಕು ಹರಡುವಿಕೆ ನಿರ್ಮೂಲನೆಗಾಗಿ ಆಂದೋಲನದ ಕಾರ್ಯಕ್ರಮದ ಜೊತೆಗೆ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ದಾವಣಗೆರೆ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ದಾವಣಗೆರೆ ವತಿಯಿಂದ ಹೊನ್ನಾಳಿಯ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಿತ ತಾಯ್ತನದ ದಿನದ ಅಂಗವಾಗಿ HIV ಮುಕ್ತ ಮಗುವಿನ ಜನನ, HIV ಮುಕ್ತ ಸಮಾಜದ ನಿರ್ಮಾಣ ಯೋಜನೆಯಡಿಯಲ್ಲಿ ತಾಯಿಯಿಂದ ಮಗುವಿಗೆ HIV ಸೋಂಕು ಹರಡುವಿಕೆ ನಿರ್ಮೂಲನೆಗಾಗಿ ಆಂದೋಲನ ಕಾರ್ಯಕ್ರಮವನ್ನು ಡಾಕ್ಟರ್ ರಾಜ್ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ HIV ಹರಡುವಿಕೆ ಮತ್ತು ಅದರ ತಡೆಗಟ್ಟುವ ಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಸಾಮೂಹಿಕ ಸೀಮಂತವನ್ನು ನೆರವೇರಿಸಲಾಯಿತು. ನಂತರ ಎರಿಗೆ ಸ್ತ್ರೀರೋಗ ತಜ್ಞರಾದ ಹನುಮಂತಪ್ಪ ಮತ್ತು ಡಾಕ್ಟರ್ ರಾಜ್ಕುಮಾರ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಧಾನಮಂತ್ರಿ ಸುರಕ್ಷಿತ ತಾಯ್ತನ ಅನ್ನೋ ಒಂದು ದಿವಸ ಇದೇ ತಿಂಗಳು 9ನೇ ತಾರೀಕು ಇದನ್ನು ನಾವು ಮಾಡ್ತಾ ಇರ್ತೀವಿ. ಅಂದರೆ ಉದ್ದೇಶ ಏನಪ್ಪ ಅಂದರೆ ಪ್ರತಿಯೊಂದು ಗರ್ಭಿಣಿ ಅಂದರೆ ಪ್ರೆಗ್ನೆನ್ಸಿ ಆದ ತಕ್ಷಣ ಗರ್ಭಿಣಿ ಆಗಿದ ತಕ್ಷಣ ಪ್ರತಿಯೊಂದಿಗೂ ಕೂಡ ರಿಜಿಸ್ಟರ್ ಆಗಬೇಕು ಫಸ್ಟ್. ಸೊ ಪ್ರತಿಯೊಬ್ಬರಿಗೂ ಚಿಕಿತ್ಸೆ ಮತ್ತು ಪರೀಕ್ಷೆಗಳು ಆಗಬೇಕು. ಅದಕ್ಕೋಸ್ಕರ ಇದು ಒಂದು ಅಭಿಯಾನ ಮಾಡಿ ಪ್ರತಿ ತಿಂಗಳು 9ನೇ ತಾರೀಕು ಪ್ರತಿಯೊಬ್ಬರು ಬಂದು ತಜ್ಞ ವೈದ್ಯರಿಂದ ಚೆಕಪ್ ಆಗಬೇಕು ಅಂತ ಹೇಳ್ಬಿಟ್ಟು ಅದನ್ನು ಒಂದು ಡೇಟನ್ನು ಫಿಕ್ಸ್ ಮಾಡಿದ್ರು ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟಿಂದ. ಅದೇ ಪ್ರತಿ ತಿಂಗಳು 9ನೇ ತಾರೀಕು ಪ್ರಧಾನಮಂತ್ರಿ ಸುರಕ್ಷಿತ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಇದು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ರಿಂದ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಈಗಾಗಲೇ ಹನುಮಂತಪ್ಪನವರು ಹೆರಿಗೆ ಸುರಕ್ಷತೆ ಹೆರಿಗೆ ಯಾವ ಥರ ಇರಬೇಕು, ಮಗುವನ್ನು ಯಾವ ಥರ ಶಿಶುಪಾಲನೆ ಮಾಡಬೇಕು, ಅಂತ ಸುರಕ್ಷತೆ ಹೆರಿಗೆ ಏನೇನು ಕ್ರಮಗಳು ಕೈಗೊಳ್ಬೇಕು ಅಂತೇಳಿ ಸವಿವರವಾಗಿ ಹೇಳಿದರು. ನಮ್ಮ ಸರ್ಕಾರದಲ್ಲಿ ಏನೇ ಕಾರ್ಯಕ್ರಮಗಳು ಬಂದರೆ ಮೊದಲನೇ ಪ್ರಿಫರೆನ್ಸು ತಾಯಿ ಮತ್ತು ಮಕ್ಕಳ ಆರೋಗ್ಯ. ನಿಮಗೆಲ್ಲ ಗೊತ್ತಿದೆ, ಆಶಾ ವರ್ಕರ್ಗಳು ಗೊತ್ತಿದೆ, ಏನಮ್ಮಗಳು ಗೊತ್ತಿದೆ, ಯಾವುದೇ ಪ್ರೋಗ್ರಾಮ್ ಫಸ್ಟ್ ಮಾಡ್ತಕ್ಕಂಥದ್ದು ಮೊದಲು ಕಾನ್ಸಂಟ್ರೇಟ್ ಮಾಡೋದು ತಾಯಿ ಮತ್ತು ಮಕ್ಕಳ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ. ಉಳಿದ ಮೇಲೆ ಆರ್ಥೋಪೆಡಿಕ್ ಆಗಲಿ, ಸ್ಕಿನ್ ಆಗಲಿ, ಏಂಟಿ ಆಗಲಿ ಎಲ್ಲ ಆಮೇಲೆ. ಅದಕ್ಕೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ಭಾಳ ಮುಖ್ಯ. ಇದಕ್ಕಾಗಿ ಎಷ್ಟೋ ಒಂದು ಕೋಟಿಗಟ್ಟಲೆ ಎಲ್ಲ ಒಂದು ಖರ್ಚನ್ನು ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ಎಲ್ಲ ಇಮ್ಯುನೇಷನ್ ಪ್ರೋಗ್ರಾಮ್ಗಳಿರ್ಬೋದು, ಆಶಾ ವರ್ಕರ್ಗಳಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಇರ್ಬೋದು, ಇಂಥವೆಲ್ಲವನ್ನು ಮಂದಗಿಂದ ಮಾಡ್ಕೊತ ಬಂದಿದ್ದಾರೆ. ಅದೇ ಥರ ಈ ಅದು ಕೂಡ ಎಫೆಕ್ಟಿವ್ ಆಗಿ ಕೂಡ ಆಗಿದೆ. ಮೊದಲೆಲ್ಲ ಒಂದು ಮೆಟರ್ನಲ್ ಮಾರ್ಟಲಿಟಿ ಅಂತಂದರೆ ತಾಯಿ ಮರಣ ಅಂತ ಹೇಳ್ತೀವಿ. ಮೊದಲಾಗೆಲ್ಲ 400 ಗಟ್ಟಲೆ ಇತ್ತು. 97 98ರಲ್ಲಿ 400 ತಾಯಿಗಳು 1 ಲಕ್ಷ ತಾಯಿಯಂದರಲ್ಲಿ 400 ಜನ ಸಾಯ್ತಾಯಿದ್ರು ಹೆರಿಗೆಯಿಂದ. ಈಗ ಅದೆಷ್ಟು ಕಡಿಮೆ ಆಗಿದೆ ಅಂದರೆ 92ಗೆ ಬಂದಿದ್ರು ಇಂಡಿಯಾ, ಆಲ್ ಓವರ್ ಇಂಡಿಯಾದಲ್ಲಿ. ಕರ್ನಾಟಕದಲ್ಲಿ 92 ಇದೆ, ಆಲ್ ಓವರ್ ಇಂಡಿಯಾದಲ್ಲಿ 110 ಇದೆ. ಅಂದರೆ ಎಷ್ಟು ಒಂದು 70% 70% ತಾಯಿ ಒಂದು ಮರಣ ಕಡಿಮೆ ಆಗಿದೆ. ಯಾಕಂದರೆ ಮೊದಲು ನಾವು ಕೆಲಸಕ್ಕೆ ಸೇರಿದಲ್ಲಿ 97 98ರ ಕೆಲಸಕ್ಕೆ ಸೇರಿದಲ್ಲಿ ಟ್ರೈನ್ಡ್ ದಾಯಿ ಅಂತ ಮಾಡ್ತಿದ್ವಿ. ನಿಮಗೆಲ್ಲ ಗೊತ್ತಿರಬೇಕು, ಕಳುವರಿಗೆಲ್ಲ ದಾಯಿಗಳಿಗೆ ಒಂದು 5-6 ಜನ ಊರಲ್ಲಿ ಹಳ್ಳಿಯಲ್ಲಿ ಒಂದು ಒಬ್ಬರು ಇಬ್ಬರು ಕರ್ಕೊಂಡ್ಬಂದು ಅವರಿಗೆ ಹೆರಿಗೆ ಮಾಡಿಸಿದ್ರೆ ಟ್ರೈನ್ ಮಾಡ್ತಾಯಿದ್ವಿ, ಅವ್ರನ್ನೇ ಹೆರಿಗೆ ಮಾಡ್ಸಕ್ಕೆ, ಮನೇಲಿ ಹೆರಿಗೆ ಮಾಡ್ಸಕ್ಕೆ. ಈಗ ಅದೆಲ್ಲ ಇಲ್ಲ, ಪ್ರತಿಯೊಂದು ಹೆರಿಗೆಗಳು ಕೂಡ ಎಲ್ಲೇ ಬೇಕು ಆಸ್ಪತ್ರೆ ಇನ್ಸ್ಟಿಟ್ಯೂಷನ್ ಡೆಲಿವರಿ ಅಂತೀವಿ. ಅಂದರೆ ಆಸ್ಪತ್ರೆಯಲ್ಲೇ ಹೆರಿಗೆ ಕೊಡಬೇಕು, ಮನೇಲಿ ಯಾವ ಹೆರಿಗೆಗಳು ಮಾಡೋಂಗಿಲ್ಲ ಅಂತ. ಅದನ್ನು ತಂದಮೇಲೆ ಭಾಳ ತಾಯಿ ಮರಣಗಳು ಕಡಿಮೆ ಆಗ್ತವೆ. ಯಾಕಂದ್ರೆ ಮನೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಇರೋದಿಲ್ಲ, ಕ್ಲೀನೆಸ್ ಇರೋದಿಲ್ಲ, ಅವರಿಗೆ ತಾಯಿಗಳಿಗೆ ಏನೇನು ಪ್ರಾಬ್ಲಮ್ ಆಗ್ತದೆ, ಬ್ಲೀಡಿಂಗ್ ಆಗ್ತದೆ, ಅದೇನು ಗೊತ್ತಿಡ್ಲಿಕ್ಕೆ ಆಗೋದಿಲ್ಲ. ಮಗುವಿನ ಸುರಕ್ಷತೆ ಬಗ್ಗೆ, ಮಗುವಿನ ಕ್ಲೀನೆಸ್ ಬಗ್ಗೆ ಅವ್ರಿಗೂ ಅರಿವಿರೋದಿಲ್ಲ. ಹಿಂಗಾಗಿ ಎಷ್ಟೋ ಮರಣಗಳು ಸಂಭವಿಸ್ತಾ ಇದ್ವು ಮನೆಯಲ್ಲಿ. ಅದನ್ನು ತಪ್ಪಿಸಿದ್ರು ಪ್ರತಿಯೊಂದು ಹೆರಿಗೆಗಳು ಅವು ಆಸ್ಪತ್ರೆಯಲ್ಲಿ ಆಗಬೇಕು ಅಂತೇಳಿ ಮಾಡೋದ್ರಿಂದ ಅಲ್ಲಿ ಭಾಳ ಮಟ್ಟಿನ ಒಂದು ತಾಯಿ ಮರಣಗಳು ಕಡಿಮೆ ಆಗ್ತದೆ. ಇದಿಷ್ಟು ಇವರಿಗೆ ನಾವು ಸ್ವಲ್ಪ ಹೆಚ್ಚಿನ ಅಪ್ಡೇಟ್ಸ್ಗಳನ್ನು ತಾಯಿ ಧ್ರುವ TV ಇದು ನಿಮ್ಮ ಧ್ವನಿ.